राम को खतल करके कोमवादी राम को नाथुराम गोडसे का राम को आगे लाकर इस देश का शांति और चयन संविधान को खत्म कर रहे हैं। नाथुराम गोडसे का सिद्धांत कोई लोग नहीं मानना, उनका जो बीज इस देश के जमीन के अंदर नहीं उगाता है। और इस देश हिंदू मुस्लिम सिख ईसाई पारसी बौद्ध जैन लिंगायत आस्तिक नास्तिक सभी लोगों का देश है। ये देश हर एक कलर का हर एक रंग का फूलों का बाग है। This video presented by Manur Multi Speciality Hospital, highly qualified and well experienced doctors team for emergency and trauma care 24/7 at Bali Hills Circle Ring Road Gulbarga. पूरे भारत देश में हुतात्मा दिन मना रहे हैं। गुलबर्गा में भी हर कौम के हर विभाग के लोग गुलबर्गा से जगत सर्कल से पूरे गुलबर्गा सिटी में आज गंज से लेकर तिमापुरी सर्कल तक आज ह्यूमन चेन बना रहे हैं, क्योंकि आज संविधान को धक्का पहुंचा है और महात्मा गांधी जी को गोली जो डाले हैं, जो मारे हैं, वो नाथुराम गोडसे थे। नाथुराम गोडसे का सिद्धांत था कौमवाद कम्युनलिज्म, इस देश का संविधान का खिलाफ उनका सिद्धांत था। तो उस सिद्धांत का शिकार बन गया महात्मा गांधी जी। महात्मा गांधी जी मरते समय हे राम बोले, इसका मतलब ये है आज का जो राम को आगे ला रहे हैं वो राम हमारा देश का नहीं है। जो महात्मा गांधी जी ने कहा है मरते दम तक कि आखिर सांस में उन्होंने कहा हे राम, वो राम है इस देश का, इस देश का शांति चैन अमन चाहने वाले राम, रघुपति राघव राजा राम, राजा राम सब पति तपावन सीता राम, सबको सन्मति दे भगवान, ईश्वर अल्लाह तेरो नाम, सबको सन्मति दे भगवान, ये है भारत देश का राम। वो राम को खतल करके कोमवादी राम को नाथुराम गोडसे का राम को आगे लाकर इस देश का शांति और चयन संविधान को खत्म कर रहे हैं। हम उसका कड़ी विरोध करते हैं और हम महात्मा गांधी जी का याद करते हैं। महात्मा गांधी जी इस देश का परधर्म सहिष्णुता का रक्षा करे है, शांति का नाम है। इस देश में सौहार्द परंपरा बहु सांस्कृतिक परंपरा कायम रखने के लिए महात्मा गांधी जी का बलिदान हुआ है और नाथुराम गोडसे उन्हें साक्षी देकर इस देश का चैन अमन शांति का हत्या करे है। इसीलिए हमने आज सभी लोगों को विनती करते हैं कि भारत देश में नाथुराम गोडसे का सिद्धांत कोई लोग नहीं मानना, उनका जो बीज इस देश के जमीन के अंदर नहीं उगाता है, इस देश में शांति और अमन चैन कायम रहता है। इसीलिए आज ह्यूमन चेन बना रहे हैं, सभी लोग इस ह्यूमन चेन में शामिल हो गए हैं और इस देश हिंदू मुस्लिम सिख ईसाई पारसी बौद्ध जैन लिंगायत आस्तिक नास्तिक सभी लोगों का देश है। ये देश हर एक कलर का हर एक रंग का फूलों का बाग है। इस बाग हमने कायम रखते हैं, शांति अमन चैन कायम रखते हैं, इसलिए आज हमने ह्यूमन चैन कर रहे हैं। आत्मा दिन 1948 ಜನವರಿ 30ರಂದು ಒಬ್ಬ ಧರ್ಮಾಂಧನ ಗುಂಡಿಗೆ ಬಲಿಯಾಗಿ ಹೇ ರಾಮ್ ಎಂದು ಹೇಳುತ್ತಾ ಮಹಾತ್ಮ ಗಾಂಧಿಯವರು ಈ ದೇಶದ ಸೌಹಾರ್ದತೆಗಾಗಿ ತಮ್ಮ ಪ್ರಾಣವನ್ನೇ ತೆತ್ತರು. ಅವರ ಪುಣ್ಯ ಸ್ಮರಣೆಗಾಗಿ ಇವತ್ತಿನ ದಿವಸ ನಾವು ಮಾನವ ಸರಪಳಿಯನ್ನು ಇಡೀ ಕರ್ನಾಟಕದಾದ್ಯಂತ ಸೌಹಾರ್ದ ಕರ್ನಾಟಕ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಮಾನವ ಸರಪಳಿಯ ಮೂಲಕ ನಾವು ದೇಶಕ್ಕೆ ಕೊಡಲಿರುವ ಸಂದೇಶ ಎಂದರೆ, ಇಲ್ಲಿ ಹಲವು ಜಾತಿ ಧರ್ಮ ಮತ ಪಂಥ ಪಂಗಡ ವಿಚಾರಧಾರೆಯ ಜನ ಇದ್ದಾರೆ, ಪರಸ್ಪರ ಕೂಡಿ ಬಾಳ್ತಾರೆ. ಕೂಡಿ ಬಾಳುವುದು ನಮ್ಮ ಶತಮಾನಗಳ ಪರಂಪರೆಯಾಗಿದೆ. ಯಾವುದೇ ಒಂದು ಧರ್ಮ ಮೇಲಲ್ಲ, ಯಾವುದೇ ಒಂದು ಧರ್ಮ ಕೀಳಲ್ಲ. ನಾವೆಲ್ಲರೂ ಪರಸ್ಪರ ಕರುಳು ಬಳ್ಳಿಯಲ್ಲಿ ಬಂಧಿಸಿಕೊಂಡು ಬದುಕುತ್ತಿದ್ದೇವೆ, ಮುಂದೆ ಆದರೂ ಕೂಡ ಬದುಕ್ತೇವೆ ಅನ್ನುವಂಥ ಸಂದೇಶವನ್ನು ಕೊಡುವುದಕ್ಕಾಗಿ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಶಾಲಾ ಕಾಲೇಜಿನಿಂದ ಮಕ್ಕಳು ಬಂದಿದ್ದಾರೆ. ಕಲಬುರಗಿಯ ಗಂಜ್ ಪ್ರದೇಶದಿಂದ ನೆಹರು ಗಂಜಿನಿಂದ ತಿಮ್ಮಾಪುರಿ ಸರ್ಕಲ್ ವರೆಗೆ ಶಾಲಾ ಕಾಲೇಜುಗಳು ಅಂಗನವಾಡಿ ಬಿಸಿ ಊಟ ಗ್ರಾಮ ಪಂಚಾಯತ್ ದಾಸೋಹ ಅಕ್ಷರ ದಾಸೋಹ ಹೀಗೆ ಎಲ್ಲ ಸಂಘಟ ರೈತ ಸಂಘ ಬರಹಗಾರರು ಮಹಿಳೆಯರು ಬುದ್ಧಿಜೀವಿಗಳು ಪ್ರೊಫೆಸರ್ಗಳು ಕಲಾವಿದರು ವಕೀಲರು ಡಾಕ್ಟರ್ಗಳು ಹೆಚ್ಚು ಕಡಿಮೆ ಎಲ್ಲ ಕ್ಷೇತ್ರಗಳ ಜನ ಪ್ರಾತಿನಿಧಿಕವಾಗಿ ಇಲ್ಲಿ ಸೇರಿದ್ದಾರೆ. ನಾವೆಲ್ಲ ಸೇರಿರುವ ಉದ್ದೇಶ
ದೇಶ, ಇದು ಶಾಂತಿಯ ತೋಟ, ಇದು ಸೌಹಾರ್ದತೆಯ ನಾಡು. ಈ ಗುಲ್ಬರ್ಗ ಖಾಜೆ ಬಂದೇ ನವಾಜ್, ಶರಣ ಬಸಪ್ಪ ಅಪ್ಪ, ಮಹಾತ್ಮ ಗೌತಮ್ ಬುದ್ಧ, ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ನೆಲ. ಈ ನೆಲದಲ್ಲಿ ಕೋಮುವಾದಕ್ಕೆ ಅವಕಾಶವಿಲ್ಲ. ಇಲ್ಲಿ ಕೇವಲ ಪ್ರೀತಿಗೆ, ಶಾಂತಿಗೆ, ನೆಮ್ಮದಿಗೆ, ಸೋದರತೆಗೆ ಮಾತ್ರ ಅವಕಾಶ ಇದೆ. ದ್ವೇಷ ಅಶಾಂತಿ ನಡೆಯೋದಿಲ್ಲ. ಅದನ್ನು ಹೇಳೋದಕ್ಕಾಗಿ ದ್ವೇಷ ಬಿಟ್ಟು ದೇಶ ಕಟ್ಟು, ಹಿಂಸೆ ಬಿಟ್ಟು ಮನಸ್ಸು ಕಟ್ಟು ಅನ್ನುವ ಸಂದೇಶವನ್ನು ಕೊಡುವುದಕ್ಕಾಗಿ ಇಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಎಲ್ಲ ಧರ್ಮದ ಮುಖಂಡರುಗಳು ನಮ್ಮ ಜೊತೆಗಿದ್ದಾರೆ. ಫಾದರ್ ಅವರು ಇದ್ದಾರೆ, ಮೌಲಾನಾರು ಇದ್ದಾರೆ, ಸ್ವಾಮೀಜಿ ಇದ್ದಾರೆ, ಭಂತೇಜಿ ಇದ್ದಾರೆ. ಎಲ್ಲ ಧರ್ಮಗಳು ಕೂಡ ಇಲ್ಲಿ ಕೈ ಸೇರಿಸಿ ನಾವೆಲ್ಲರೂ ಒಂದೇ. ನಮ್ಮಲ್ಲಿಲ್ಲ ಹಿಂದೂ ರಕ್ತ, ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ, ನಮ್ಮಲ್ಲಿಲ್ಲ ದಲಿತ ರಕ್ತ, ನಮ್ಮಲ್ಲಿಲ್ಲ ಸಿಖ್ ರಕ್ತ, ನಮ್ಮಲ್ಲಿಲ್ಲ ಲಿಂಗಾಯತ್ ರಕ್ತ, ನಮ್ಮಲ್ಲಿಲ್ಲ ಜೈನ್ ರಕ್ತ, ನಮ್ಮಲ್ಲಿಲ್ಲ ಬೌದ್ಧ ರಕ್ತ. ನಮ್ಮಲ್ಲಿರುವುದು ಒಂದೇ ರಕ್ತ, ಅದುವೇ ಮಾನವ ಕೆಂಪು ರಕ್ತ, ಅದುವೇ ಮಾನವ ಕೆಂಪು ರಕ್ತ ಅನ್ನುವ ಸಂದೇಶವನ್ನು ಸಾರಲಿಕ್ಕೆ ಸೌಹಾರ್ದ ಕರ್ನಾಟಕದ ನೇತೃತ್ವದಲ್ಲಿ ನಾವು ಈ ಕಲಬುರಗಿಯ ಜಗತ್ ಸರ್ಕಲ್ನಲ್ಲಿ ಸೇರಿದ್ದೇವೆ. ಇದು ಕರ್ನಾಟಕದಲ್ಲಿ ಸೌಹಾರ್ದ ಕರ್ನಾಟಕದ ವತಿಯಿಂದ ಇಡೀ ಕರ್ನಾಟಕದ 30 ಜಿಲ್ಲೆಗಳಲ್ಲಿ ಸೌಹಾರ್ದ ಕರ್ನಾಟಕದ ವತಿಯಿಂದ ಮಾನವ ಸರಪಳಿ ನಿರ್ಮಾಣ ಮಾಡೋದ್ರ ಮುಖಾಂತರ ಇಂದೇನು ದೇಶದಲ್ಲಿ 1948 ಜನವರಿ 30 ಗಾಂಧಿ ಹತ್ಯೆ ನಡೆಯಿತು. ಆ ಹತ್ಯೆಯ ದಿನ RSS ಮತ್ತು ಕೋಮುವಾದಿಗಳು ನಾಥೂರಾಮ್ ಗೂಡ್ಸೆಯವರ ಮುಖಾಂತರ ಈ ದೇಶಕ್ಕೆ ಕೋಮುವಾದವನ್ನು ಹುಟ್ಟಾಕಿರ್ತಕ್ಕಂಥ ದಿನ. ಇವತ್ತು ನಾವು ಕೋಮುವಾದದ ವಿರುದ್ಧ ಸೌಹಾರ್ದತೆಯ ದಿನವನ್ನಾಗಿ ನಾವು ಇವತ್ತು ಇಡೀ ಕರ್ನಾಟಕದ ಜನತೆ ಎಲ್ಲ ಧರ್ಮ ಎಲ್ಲ ಜಾತಿ ಎಲ್ಲ ರನ್ನ ಸೇರಿ ಇವತ್ತು ಶಾಂತಿಯನ್ನು ಸಾರಬೇಕು ಅನ್ನೋ ಕಾರಣಕ್ಕಾಗಿ ಗಾಂಧಿ ಕೊಂದ ದಿನವನ್ನು ಸೌಹಾರ್ದತೆ ದಿನವನ್ನಾಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಕರ್ನಾಟಕದಲ್ಲಿ ಅಷ್ಟೇ ಇಲ್ಲ, ಇಡೀ ದೇಶದಲ್ಲೇ ಈಗಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಮತ್ತು ರಾಜಕೀಯ ನೇತಾರರು ಏನು ನಡೀತಾ ಇದೆ ಅಂತಂದರೆ ಈ ದೇಶದ ಸೌಹಾರ್ದತೆಗೆ ಹೆಸರಾಗಿರ್ತಕ್ಕಂಥ ಸಂವಿಧಾನವನ್ನೇ ಒಂದು ತೆಗೆದುಹಾಕಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಕೇಳ್ತಾ ಇದ್ದೀವಿ. ಅದು ಪಾರ್ಲಿಮೆಂಟ್ ಹತ್ರನೇ ಸಂವಿಧಾನದ ಪ್ರತಿಯನ್ನು ಸುಟ್ಟಾಕತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಈ ದೇಶದಲ್ಲಿ ಕೋಮುವಾದ ಎಷ್ಟೊಂದು ಅಟ್ಟಹಾಸವಾಗಿ ನಡೀತಾ ಇದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕದ 35 ಜನಪರ ಸಂಘಟನೆಗಳು, ಸಾಮಾಜಿಕ ಸಂಘಟನೆಗಳು ಇವತ್ತು ಸೇರಿ ಇವತ್ತು ನಾವು ಇಡೀ ದೇಶನೇ ನಿಮ್ಮಿಂದ ಸಂವಿಧಾನವನ್ನು ತೆಗಿಲಿಕ್ಕಾಗಲ್ಲ, ನೀವು ಕೋಮುವಾದವನ್ನು ಬೆಳೆಸಲಿಕ್ಕಾಗಲ್ಲ, ನೀವು ಏನಾದರೂ ಇದ್ದರೆ ನಿಮ್ಮ ಶಕ್ತಿ ಭಾಳ ಕಡಿಮೆ ಇದೆ, ಆದರೆ ನಿಮ್ಮ ಪ್ರಚಾರ ಜಾಸ್ತಿ ಇದೆ, ನಮ್ಮ ಶಕ್ತಿ ಭಾಳ ದೊಡ್ಡದಿದೆ ಅನ್ನೋ ಕಾರಣಕ್ಕಾಗಿ ಇವತ್ತು ನಾವು ಇಡೀ ಕರ್ನಾಟಕದಲ್ಲೇ ಒಂದು ಇವತ್ತು ಒಂದು ಪ್ರತಿಭಟನೆ ಒಂದು ಶಾಂತಿಯ ಸಂದೇಶವನ್ನು ಸಾರ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಗುಲ್ಬರ್ಗದಲ್ಲಿ ನಗರೇಶ್ವರ ಸ್ಕೂಲ್ದಿಂದ ತಿಮ್ಮಾಪುರಿ ಸರ್ಕಲ್ವರೆಗೆ ಇಡೀ ಎಲ್ಲ ಗುಲ್ಬರ್ಗದ ಶಾಲಾ PUCಯಿಂದ ಡಿಗ್ರಿ ಕಾಲೇಜಿನ ಮಕ್ಕಳು ಇವತ್ತು ಮಾನವ ಸರಪಳಿ ನಿರ್ಮಾಣ ಮಾಡೋದ್ರ ಮುಖಾಂತರ ಇವತ್ತು ಗುಲ್ಬರ್ಗದಲ್ಲಿ ಒಂದು ಸೌಹಾರ್ದತೆಯ ಸಂದೇಶವನ್ನು ಸಾರಿದ್ದೀವಿ ನಾವು. ಆ ಕಾರಣಕ್ಕಾಗಿ ನಿಮ್ಮ ಆಟ ನಡೆಯೋದಿಲ್ಲ, ಮುಂದೆ ನೀವೇನಾದರೂ ಮಾಡ್ತೀವಿ ಅಂತಂದರೆ ಅದು ಆಗೋಲ್ಲ. ಇದು ಸೌಹಾರ್ದತೆಯ ನಾಡು, ಇದು ಸೂಫಿ ಸಂತರ ನಾಡು, ಇದು ಶರಣರ ನಾಡು, ಇದು ಭೀಮನ ನಾಡು, ಇದು ಬಸವಣ್ಣನ ನಾಡು. ಆ ಕಾರಣಕ್ಕಾಗಿ ನಿಮ್ಮ ಆಟ ಇಲ್ಲಿ ನಡೆಯಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ಇವತ್ತು ಕರ್ನಾಟಕದಿಂದ ಇಡೀ ದೇಶಕ್ಕೆ ನಾವು ಸೌಹಾರ್ದತೆಯ ವೇದಿಕೆಯಿಂದ ನಾವು ಕೊಡ್ತಾ ಇದ್ದೀವಿ. ನನ್ನ ಹೆಸರು ಮರಿಯಪ್ಪಹಳ್ಳಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ. ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿಯರೇ, ಬಂಧುಗಳೇ, ಇಲ್ಲಿ ಈ ಜಗತ್ ಸರ್ಕಲಲ್ಲಿ ನಾವು ಬಹಳಷ್ಟು ಮಂದಿ ಇದ್ದು ಈ ಒಂದು ಮಾನವ ಸರಪಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಂದು ಜನವರಿ 30 ಈ ದಿವಸ ನಾವು ಹುತಾತ್ಮರ ದಿವಸವನ್ನಾಗಿ ನಾವು ಸಂಭ್ರಮಿಸುತ್ತೇವೆ ಮಾತ್ರವಲ್ಲ ಆಚರಿಸುತ್ತೇವೆ. ನಮ್ಮ ದೇಶದ ಹುತಾತ್ಮರಾದ ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧೀಜಿ, ಈ ದಿನ ಅವರು ನಮ್ಮ ದೇಶಕ್ಕಾಗಿ ತಮ್ಮ ಜೀವದ ಬಲಿದಾನವನ್ನೇ ಮಾಡಿದ್ದಾರೆ. ಅವರ ಜೀವದ ಬಲಿದಾನ, ಅವರ ಜೀವದ ಅರ್ಪಣೆ ನಾವು ಯಾವತ್ತೂ ಮರೆಯಲು ಸಾಧ್ಯವಿಲ್ಲ.
ನಾವು ಅವರು ಮಾಡಿದ ಈ ಬಲಿದಾನದ ನೆನಪಿಸ್ತೆ ಮಾತ್ರವಲ್ಲ, ಸ್ಮರಿಸ್ತೆ ಮಾತ್ರವಲ್ಲ, ನಮ್ಮ ಧ್ಯೇಯ ಇಷ್ಟೇ, ಸಹ ಬಾಳ್ವೆ ಸಹಿಷ್ಣುತೆ, ಎಲ್ಲರ ಜೊತೆ ಸಹ ಬಾಳ್ವೆ, ಭ್ರಾತೃತ್ವದ ಒಂದು ಬಂಧನ ಇದು ನಮ್ಮ ಜೀವನದ ಧ್ಯೇಯವಾಗಿರಬೇಕು. ನಮ್ಮ ಬಾಳು ಈ ಭ್ರಾತೃತ್ವದಲ್ಲಿ ನಡೆಯಬೇಕಾದ್ರೆ ಇಂದು ನಮ್ಮ ಸಹೋದರಿ ಮೀನಾಕ್ಷಿ ಬಾಳಿಯಮ್ಮರವರು, ಸಹೋದರಿ ನೀಲಾ ಮೇಡಮ್ರವರು ಮತ್ತು ಇತರರು ಇವಾಗ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಆ ಸಂದೇಶ ಇಷ್ಟೇ, ನಾವು ಸಹೋದರರು ಸಹೋದರಿಯರು, ನಾವು ಮಕ್ಕಳು, ಒಂದೇ ತಂದೆ ತಾಯಿಯ ಮಕ್ಕಳು. ಆ ಮನಸ್ಸು ನಮ್ಮಲ್ಲಿ ಇರಬೇಕು, ನಮ್ಮಲ್ಲಿ ದ್ವೇಷ ಆ ಅಸೂಯೆ ಯಾವುದೂ ಇರಬಾರದು. ಯಾರಿಗೂ ಹೊಡಿ ಬಡಿ, ಯಾರಿಗೂ ನಷ್ಟ ಮಾಡುವುದು, ಇತರರಿಗೆ ನಷ್ಟ ಮಾಡುವುದು, ಇತರಿಗೆ ನೋವು ಕೊಡುವುದು, ಅನ್ಯಾಯ ಮಾಡುವುದು, ದೌರ್ಜನ್ಯವೆಸಗುವುದು ಇದು ನಾವು ಯಾರೂ ಮಾಡಬಾರದು. ಮಾಡುವವರಿಗೆ ನಾವು ಉತ್ತೇಜನ ಕೊಡಬಾರದು, ಕುಮ್ಮಕ್ಕು ಕೊಡಬಾರದು. ಯಾರೆಲ್ಲ ಇದರಲ್ಲಿ ಭಾಗಿಯಾಗ್ತಾರೆ ಅವರಿಗೆ ಕಾನೂನು ಪ್ರಕಾರ ಕ್ರಮ ಆಗಬೇಕು, ಕಾನೂನು ಪ್ರಕಾರ. ಆದ್ದರಿಂದ ಸಹೋದರ ಸಹೋದರಿಯರೇ, ನಾವು ಈ ದಿನ ಇಷ್ಟು ಮಂದಿಲಿ ಸೇರಿದ್ದೇವೆ. ಮಾನವ ಸರಪಳಿ, ನಾವು ಮನುಷ್ಯರು ಮಾನವರು, ಮಾನವೀಯತೆಯನ್ನು ನಮ್ಮ ಜೀವನದಲ್ಲಿ ಜೀವಿಸುವವರು. ಮಾನವೀಯತೆ ನಮ್ಮ ಧರ್ಮವಾಗಿರಬೇಕು, ಮಾನವೀಯತೆ ನಮ್ಮ ದಾರಿ. ದಯೆ ಇಲ್ಲದ ಧರ್ಮ ಯಾವುದಯ್ಯ, ದಯೆಯೇ ಧರ್ಮಕ್ಕೆ ಮೂಲವಯ್ಯ. ಆದ್ದರಿಂದ ನಾವು ದಯೆ ತೋರುವವರು, ಕರುಣೆ ತೋರುವವರು ಆಗಿರಬೇಕು. ಎಷ್ಟು ನಮ್ಮಲ್ಲಿ ಕರುಣೆ ಇದೆ, ಎಷ್ಟು ನಮ್ಮಲ್ಲಿ ದಯೆ ಇದೆ, ಇದು ನಮ್ಮ ಆತ್ಮಶೋಧನೆ ನಾವು ಮಾಡಬೇಕು ಪ್ರತಿಯೊಬ್ಬರು. ಆದ್ದರಿಂದ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ, ನಮ್ಮ ತಾಲೂಕುಗಳಲ್ಲಿ, ನಮ್ಮ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರು ನಾವು ಮಹಾತ್ಮ ಗಾಂಧೀಜಿ ಅವರ ಮನಸ್ಸು, ಅವರ ಶಕ್ತಿ, ಅವರ ಒಂದು ವಿಶೇಷ ಒಂದು ಸತ್ಯದ ಜೀವನ ನಾವು ಹಮ್ಮಿಕೊಳ್ಳುವವರು ಆಗಿರಬೇಕು. ಆದ್ದರಿಂದ ಸಹ ಬಾಳ್ವೆ ಸಹಿಷ್ಣುತೆ ನಮ್ಮ ಧ್ಯೇಯವಾಗಿರಬೇಕು. ಆದ್ದರಿಂದ ಬಂಧುಗಳೇ, ನಾವೆಲ್ಲರೂ ಸಹಬಾಳ್ವೆ ಸಹಿಷ್ಣುತೆಗಾಗಿ ದುಡಿಯೋಣ, ಹೋರಾಡೋಣ, ಸಹಕರಿಸೋಣ. ಆದ್ದರಿಂದ ಇದೇ ಮಾನವ ಧರ್ಮ. ಈ ಮಾನವ ಧರ್ಮಕ್ಕೆ ಜಯವಾಗಲಿ, ಜಯವಾಗಲಿ. This video presented by Manur Multi Speciality Hospital, highly qualified and well experienced doctors team for emergency and trauma care 24/7 at Bali Hills Circle Ring Road, Gulbarga.